ಒಂದು ಹಿಜಾಬ್ ಅಂತ ಶಾಲು ಏನಿದೆ ಇದು ರಾಜ್ಯವ್ಯಾಪಿ ಹರಡ್ತಾ ಇದೆ. ದಿನೇ ದಿನೇ ಎಲ್ಲಾ ಒಂದು ಶಾಲಾ ಕಾಲೇಜುಗಳಲ್ಲೂ ಕೂಡ ಹರಡ್ತಾ ಇರುವಂತದ್ದು. ಇದೇ ರೀತಿ ವಿಜಯಪುರದಲ್ಲೂ ಕೂಡ ಈ ಒಂದು ಘಟನೆ ತಾರಕಕ್ಕೇರುವಂತದ್ದು. ಇದರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡ್ಕೊಳ್ಳಿ. ಹಿಜಾಬ್ ಹಾಗೂ ಕೇಸರಿ ಶಾಲಿನ ವಿವಾದ ಏನಿದೆ ಇದು ವಿಜಯಪುರದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡಿರುವಂತದ್ದು. ಸರ್ಕಾರಿ ಕಾಲೇಜ್ ಏನಿದೆ ಈ ಒಂದು ಸರ್ಕಾರಿ ಕಾಲೇಜಿನ ಆವರಣದಲ್ಲಿ ಒಂದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಹಿಜಾಬ್ ತೆಗೆದು ತರಗತಿಗೆ ಬರುವಂತೆ ಶಿಕ್ಷಕರು ಸೂಚನೆ ಮಾಡಿರುವಂತದ್ದು. ಆದರೆ ಅಲ್ಲಿನ ವಿದ್ಯಾರ್ಥಿಗಳು ನಾವು ಯಾವುದೇ ಕಾರಣಕ್ಕೂ ಕೂಡ ಹಿಜಾಬ್ ತೆಗೆಯುವುದಿಲ್ಲ ಈಗೆಂದು ವಿದ್ಯಾರ್ಥಿನಿಯರು ಅಲ್ಲಿ ಪಣ ತೊಟ್ಟಿರುವಂತದ್ದು. ಜೊತೆಗೆ ಕಾಲೇಜು ಆವರಣದಲ್ಲಿ ಪ್ರತಿಭಟನೆ ಮಾಡಿರುವಂತಹ ಅಲ್ಲಿನ ವಿದ್ಯಾರ್ಥಿಗಳು ನಮಗೆ ಶಿಕ್ಷಣವೂ ಬೇಕು ಹಿಜಾಬ್ ಕೂಡ ಬೇಕು ಎರಡೂ ಕೂಡ ನಮಗೆ ಬೇಕು ಹೀಗೆಂದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಜೊತೆಗೆ ಅಲ್ಲಿನ ಶಿಕ್ಷಕರು ಹಿಜಾಬ್ ಇದ್ರೆ ಒಳಗಡೆ ಪ್ರವೇಶವಿಲ್ಲ ಹೀಗಂತ ಅಲ್ಲಿನ ಶಿಕ್ಷಕರು ಕೂಡ ಹೇಳಿದ್ರೆ. ಜೊತೆಗೆ ಈ ಒಂದು ಘಟನೆ ತಾರಕಕ್ಕೇರೋಕ್ಕೂ ಮುಂಚೆನೆ ಅಲ್ಲಿನ ಗಾಂಧಿ ಚೌಕ್ ಠಾಣೆ ಪೊಲೀಸರಿಂದ ಬಿಗಿ ಭದ್ರತೆಯನ್ನ ಮಾಡಲಾಗಿರುವಂಥದ್ದು ಗಮನಿಸ್ಬೋದು. ನಾವು ಎಲ್ಲ ಒಂದು ಕಡೆ ಈ ಒಂದು ವಿವಾದ ಯಾಕೆ ಸೃಷ್ಟಿಯಾಯ್ತು ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಬಟ್ ಎಲ್ಲ ಕಡೆನೂ ವ್ಯಾಪಕವಾಗಿ ಹರಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಈ ಒಂದು ವೈಮನುಷ್ಯ ಹರಡುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇರುವಂಥದ್ದು. ನಾವು ಹಿಜಾಬ್ ಧರಿಸಿ ಶಾಲೆಗೆ ಬಂದೇ ಬರ್ತೀವಿ, ನಮಗೆ ಹಿಜಾಬ್ ಕೂಡ ಬೇಕು ಶಿಕ್ಷಣವೂ ಕೂಡ ಬೇಕು ಅಂತ ಅಲ್ಲಿ ವಿದ್ಯಾರ್ಥಿಗಳು ಹೇಳಿರುವಂಥದ್ದು. ಆದರೆ ಅಲ್ಲಿ ಶಿಕ್ಷಕರು ಹೇಳಿದ್ದಾರೆ ಹಿಜಾಬ್ ಧರಿಸ್ಕೊಂಡು ಬಂದರೆ ಒಳಗಡೆ ಪ್ರವೇಶ ಬಿಲ್ಲ. ಯಾಕಂದ್ರೆ ಹಿಜಾಬ್ ಮತ್ತೆ ನೀವು ಹಿಜಾಬ್ ಧರಿಸ್ಕೊಂಡು ಬರ್ತೀರಾ, ಹಾಗಾದ್ರೆ ನಾವು ಕೇಸರಿ ಶಾಲ್ ಹಾಕೊಂಡು ಬರ್ತೀವಿ. ಎಲ್ಲವೂ ಕೂಡ ಒಟ್ಟಿಗೆ ಪ್ರತಿನಿತ್ಯವೂ ಕೂಡ ಪಾಠ ಕೇಳುವಂತಹ ವಿದ್ಯಾರ್ಥಿಗಳು. ಇಂತಹ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಇಂತಹ ಒಂದು ಧರ್ಮದ ವಿಚಾರವಾಗಿ ಈ ರೀತಿಯಾಗಿ ಮನಸ್ತಾಪಗಳು ಉಂಟಾದಾಗ ಎಲ್ಲೋ ಒಂದು ಕಡೆ ಎಲ್ಲ ಶಾಲಾ ಕಾಲೇಜುಗಳು ಒಂದು ಕ್ಷಣ ಯೋಚನೆ ಮಾಡಿ ಯಾವ ಹಂತಕ್ಕೆ ತಲುಪಬಹುದು ಅಂತ. ಆದಷ್ಟು ಬೇಗ ಇದಕ್ಕೆ ನಿತೀಶ್ರೀ ಹಾಡಿಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಗಲಭೆಗಳಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇನ್ನು ಏನಿದು ವಿಜಯಪುರದಲ್ಲಿರುವಂತಹ ಸರ್ಕಾರಿ ಪಿಯು ಡಿಗ್ರಿ ಕಾಲೇಜಿನಲ್ಲಿ ಏನಿದೆ ಆ ಕಾಲೇಜ್ ಹತ್ರ ಈ ಒಂದು ಘಟನೆ ಆಗ್ತಿರುವಂಥದ್ದು. ಸ್ಥಳದಲ್ಲಿಯೇ ಪೊಲೀಸರು ಕೂಡ ಇದ್ದಾರೆ. ಅವರು ಕೂಡ ಯಾವುದೇ ಒಂದು ಸಮಯದಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗದೆ ಇರೋ ಥರ ಅವರು ಕೂಡ ಜವಾಬ್ದಾರಿಯುತವಾಗಿ ಅಲ್ಲಿದ್ದಾರೆ. ಜೊತೆಗೆ ಒಂದು ವಿದ್ಯಾರ್ಥಿಗಳನ್ನ ಮನವೊಲಿಸುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಅದಕ್ಕೆ ಒಪ್ಪಿಕೊಂಡಿಲ್ಲ. ವಿಜಯಪುರ ಸರ್ಕಾರಿ ಕಾಲೇಜಿನ ಅಲ್ಲಿಗೆ ಅವರ ಪೋಷಕರು ಕೂಡ ಬಂದು ಅವರಿಗೆ ಸಪೋರ್ಟ್ ಮಾಡ್ತಿರುವಂಥದ್ದು. ನಮ್ಮ ಮಕ್ಕಳು ಹಿಜಾಬ್ ಧರಿಸ್ಕೊಂಡು ಬಂದೇ ಬರ್ತಾರೆ, ಯಾವುದೇ ಕಾರಣಕ್ಕೂ ಅದು ತಪ್ಪಿಸಲ್ಲ. ನಮ್ಮ ಒಂದು ಧರ್ಮ ಅದು, ನಮ್ಮ ಸೇಫ್ಟಿ ಅದು, ಹಾಗಾಗಿ ಬಂದೇ ಬರ್ತಾರೆ ಅಂತ ಅಲ್ಲಿನ ಪೋಷಕರು ಕೂಡ ಹೇಳಿರುವಂಥದ್ದು. ಪೋಷಕರನ್ನ ಕಾಲೇಜ್ ಒಳಗಡೆ ಬರದಂತೆ ಅಲ್ಲಿನ ಪೊಲೀಸರು ತಡೆದಿರುವಂಥದ್ದು. ನೀವು ಯಾಕೆ ಬರ್ತೀರಾ ಹಾಗಾದ್ರೆ, ನೀವು ಬರಬೇಡಿ, ಇದು ಈ ಒಂದು ವಿಚಾರವಾಗಿ ನೀವು ಒಳಗಡೆ ಬರಬೇಡಿ ಅಂತ ಪೊಲೀಸರು ಕೂಡ ತಿಳಿದಿರುವಂಥದ್ದು. ನಮ್ಮ ಮಕ್ಕಳನ್ನ ಕಾಲೇಜಿಂದ ಹೊರಗಡೆ ಯಾಕೆ ಹಾಕಿರೋದು ನೀವು ಅಂತ ಅಲ್ಲಿನ ಪೊಲೀಸರು ಬಂದು ಅಂದ್ರೆ ಅಲ್ಲಿನ ಪೊಲೀಸರ ಹತ್ರ ಪ್ರಶ್ನೆ ಮಾಡುವಂಥದ್ದು, ಅಲ್ಲಿನ ಸಿಬ್ಬಂದಿಗಳ ಹತ್ರ ಪ್ರಶ್ನೆ ಮಾಡುವಂತಹ ಮಕ್ಕಳ ಪೋಷಕರು ಯಾಕೆ ನಮ್ಮ ಮಕ್ಕಳನ್ನ ಆಚರಿಸ್ತಾರಂತ. ಜೊತೆಗೆ ಗೇಟ್ ಹೊರಗಡೆನೆ ಪೋಷಕರನ್ನ ಪೊಲೀಸರು ತಡೆದು ನಿಲ್ಲಿಸಿರುವಂಥದ್ದು. ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆನೆ ಈ ಒಂದು ಘಟನೆ ಆಗಿರುವಂಥದ್ದು. ಹಿಜಾಬ್ ನಮ್ಮ ಹಕ್ಕು, ಅದಕ್ಕಾಗಿ ನಮಗೆ ನ್ಯಾಯ ಬೇಕು ಹೀಗೆಂದು ವಿದ್ಯಾರ್ಥಿಗಳು ಆಕ್ರೋಶವನ್ನು ಕೂಗಿದ್ದಾರೆ.
ಹೀಗೆ ನಿಜ ತೆಗಿಬೇಕು ಅಂತಿದ್ದಾರೆ ಅವ್ರು ಏನಂತಿದ್ದಾರೆ ನಾವು ಕೋರ್ಟ್ ಆದೇಶವನ್ನು ಪಾಲಿಸಬೇಕಲ್ಲ ಸರ್ ಅವ್ರು ಏನಂತಿದ್ದಾರೆ ವಿದ್ಯಾರ್ಥಿಗಳು ಏನಂತಿದ್ದಾರೆ ಅವರು ನಾವು ಅವ್ರಿಗೊಂದು ಸಪರೇಟ್ ಕೋಣೆ ಮಾಡಿ ಸಪರೇಟ್ ಕೋಣೆ ಮಾಡಿವಿ ಆದ್ರೆ ಅವರು ನಾವು ತೆಗೆಯುವುದಿಲ್ಲ ಅಂತ ಅಲ್ಲ ನಿಮ್ ಸಕ್ಕೇನು ಹೊರಗಡೆ ಡಿ ಸಿ ಅವರು ಇದು ಗೇಟ್ ಹೊರಗಡೆ ಇದು ಮಾಡ್ತಾ ಇದ್ದಾರೆ ಸರ್ ಗೇಟ್ ಹೊರಗಡೆ ಇರಿ ಸರ್ ಪ್ಲೀಸ್ ಗೇಟ್ ಹೊರಗಡೆ ಅವ್ರಿಗೆ ಗೇಟ್ಗೆ ಕಳಿಸ್ತೀವಿ ಗೇಟ್ ಹೊರಗಡೆ ನೋಡ್ರಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ವಿಜಯಪುರದ ಪ್ರತಿನಿಧಿ ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸುರೇಶ್ ಸುರೇಶ್ ಏನಂತಂದ್ರೆ ಇವಾಗ ಅಲ್ಲಿನ ವಿದ್ಯಾರ್ಥಿಗಳ ಜೊತೆಗೆ ಪೋಷಕರು ಕೂಡ ಬಂದು ಜಾಯಿನ್ ಆಗಿರುವಂತದ್ದು ನಮ್ಮ ಮಕ್ಕಳನ್ನ ಯಾಕೆ ಹೊರಗಡೆ ಹಾಕಿದ್ರೆ ಅಂತ ಪ್ರಶ್ನೆ ಕೂಡ ಮಾಡ್ತಿರುವಂತದ್ದು ಯಾಕೆ ಇದೆಲ್ಲ ಅಷ್ಟು ದೊಡ್ಡ ಮಟ್ಟಕ್ಕೆ ಆಯ್ತಲ್ಲ ಹಂಗಾದ್ರೆ ಹೌದು ಈಗ ಅಲ್ಲಿ ಇರುವಂತಹ ಮುಸ್ಲಿಂ ವಿದ್ಯಾರ್ಥಿಗಳೇನಿದ್ರೆ ಅವ್ರು ಮಾತ್ರ ಪ್ರತಿಭಟನೆ ಮಾಡ್ತಾ ಇದ್ರ ಅಥವಾ ಅದ್ರ ಜೊತೆಗೆ ಇಲ್ಲೇ ಒಂದ್ ಕಡೆ ಒಂದು ಕೇಸರಿ ಶಾಲು ಧರಿಸ್ಕೊಂಡು ನಾವು ಬರ್ತೀವಿ ಅಂತ ಅವರೇನಾದ್ರು ಪ್ರತಿಭಟನೆ ಮಾಡ್ತಾ ಇದ್ರ ಇಲ್ಲ ಇಲ್ಲ ಕೇವಲ ಅಂತಾರೆ ಮುಸ್ಲಿಂ ವಿದ್ಯಾರ್ಥಿ ಮಾತ್ರ ಅಂತ ಹಿಜಾಮನ್ನು ಶಾಲೆಯಲ್ಲಿ ಹಾಕಿಕೊಂಡು ಬರಲು ಅನುಮತಿ ನೀಡಬೇಕೆಂದು ಒತ್ತಾಯಿಸಿದರು ಆವಾಗ ಕೋರ್ಟಿನ ಆದೇಶ ಇರುವುದರಿಂದ ನೀವು ಸ್ಕೂಲ್ಗೆ ಬರಲು ಶಿಕ್ಷಕರು ಹೇಳಿದ್ರೆ ಇದಕ್ಕೆ ಒಪ್ಪದ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಮಹಿಳಾ ಪಾಲಕರೊಂದಿಗೆ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ ಓಕೆ ಧನ್ಯವಾದ ಸುರೇಶ್ ತಮ್ಮೆಲ್ಲ ಮಾಹಿತಿಗಾಗಿ ಏನಂತಂದ್ರೆ ಎಲ್ಲ ಒಂದ್ ಕಡೆ ಅಲ್ಲಿನ ಶಿಕ್ಷಕರು ಹೇಳೋದಂತಂದ್ರೆ ಸರ್ಕಾರ ಆದೇಶ ಏನ್ ಕೊಟ್ಟಿದೆ ಸೊ ಕೋರ್ಟ್ ಆದೇಶ ಏನಿದೆ ಅದನ್ನ ನಾವು ಪಾಲಿಸ್ತಾ ಇದೀವಿ ಅಷ್ಟೇ ಸೊ ಹಾಗಾಗಿ ನಾವೇನು ಮಾಡಿಲ್ಲ ಅವರಿಗೆ ಪ್ರತ್ಯೇಕವಾದಂತಹ ಕೊಠಡಿಯನ್ನು ಕೂಡ ಮಾಡಿಕೊಟ್ಟಿದೀವಿ ಆದ್ರೆ ಅವರು ಯಾವುದಕ್ಕೂ ಒಪ್ತಾ ಇಲ್ಲ ನಾವು ಪರಿಸಿಯ ಶಾಲೆಗೆ ಬರ್ತೀವಿ ಅಂತ ಅವರು ಪಣ ತೊಟ್ಟಿದ್ದಾರೆ ಅಂತ ಅಲ್ಲಿನ ಸ್ಟಾಫ್ಸ್ ಹೇಳ್ತಿರುವಂತದ್ದು ನೋಡಬೇಕು ಮುಂದಿನ ದಿನಗಳಲ್ಲಿ ಇವೆಲ್ಲ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅಂತ ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ತುಮಕೂರಿನ ಪ್ರತಿ ಕ್ಷಣದ ಸುದ್ದಿಗಳು ನಿಮ್ಮ ಮುಂದೆ